ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ವೀಕ್ಷಕರೇ, ಎಂದಿನಂತೆ ಇವತ್ತು ಕೂಡ ಮತ್ತೊಂದು ಮಹತ್ವಪೂರ್ಣ ಚರ್ಚಾ ವಿಷಯದೊಂದಿಗೆ ಮತ್ತೆ ವಾಪಸ್ಸಾಗಿದ್ದೀವಿ. ನನ್ನೊಟ್ಟಿಗೆ ನನ್ನ ಸಹೋದ್ಯೋಗಿ ಜೊತೆಗೆ ಹಿರಿಯ ಪತ್ರಕರ್ತರಾದ ಮಲ್ಲಪ್ಪ ಜೂತವರ್ ಸರ್ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಸಿದ್ದರಾಮಯ್ಯನವರ ವಿರುದ್ಧ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಇದೀಗ ಶೋಕಾಸ್ ನೋಟಿಸ್ ಜಾರಿ ಮಾಡಿರೋದು ತಮಗೆಲ್ಲ ಗೊತ್ತಿರೋ ವಿಚಾರ. ರಾಜ್ಯಪಾಲರಿಂದ ಈ ರೀತಿ ನೋಟಿಸ್ ಜಾರಿ ಆಗಿದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಸಿದ್ದರಾಮಯ್ಯನವರು ಕಿಡಿ ಕಾರಿದ್ದೇ ಕಾರಿತು. ಇದಕ್ಕೆಲ್ಲ ನಾನು ಹೆದರೋದಿಲ್ಲ, ಅವ್ರು ಹೆಂಗ್ ಬೇಕಾದ್ರೂ ಬರ್ಲಿ, ಇವರು ಅವ್ರ ಕೈ ಏನು ಕೇಂದ್ರದ ಕೈಗೊಂಬೆ ಆಗಿದ್ದಾರೆ ರಾಜ್ಯಪಾಲರು. ಜೊತೆಗೆ ನನಗಿನ್ನ ಮುಂಚೆ ಸಾಕಷ್ಟು ಹಗರಣಗಳ ವಿವಾದಗಳಿದ್ದಾವೆ, ಆಲ್ರೆಡಿ ತುಂಬಾ ಭ್ರಷ್ಟಾಚಾರಿಗಳಿದ್ದಾರೆ. ಹಾಗಿದ್ದರೂ ಕೂಡ ಯಾಕೆ ತರಾತುರಿಯಲ್ಲಿ ನನ್ನ ವಿರುದ್ಧ ಮಾತ್ರ ಈ ತರಹ ಒಂದು ನೋಟಿಸ್ ಅನ್ನ ಜಾರಿ ಮಾಡಿದ್ರು ಅನ್ನುವಂತಹ ಪ್ರಶ್ನೆಯನ್ನ ಸಿದ್ದರಾಮಯ್ಯನವರು ಕೇಳಿದ್ದಾರೆ. ಇದಕ್ಕೆ ಉತ್ತರ ಯಾರ ಬಳಿ ಇದೆ ಸರ್? ರಾಜ್ಯಪಾಲರ ಕೊಡ್ಬೇಕು ಅಂತ ಅಥವಾ ಕೇಂದ್ರ ಸರ್ಕಾರ ಕೊಡ್ಬೇಕಾ? ಇದಕ್ಕೆ ಉತ್ತರ ಯಾರಿಗೆ ಯಾರು ಕೊಡ್ಬೇಕಿಲ್ಲ, ಯಾಕಂತಂದ್ರೆ ಆಲ್ರೆಡಿ BJP ಒಂದು ರೇಟರ್ಸ್ ಆಗಲಿ ಅಥವಾ ಕೇಂದ್ರ ಸರ್ಕಾರ ಆಗಲಿ ಒಂದು ಈಗಾಗಲೇ ತನ್ನಂತ ಬೈಂಡ್ ಮಾಡ್ಕೊಂಡದ. BJP ಏನು ಬೈಂಡಪ್ಪ ಅಂದರೆ ಯಾವುದೇ ಪರಿಸ್ಥಿತಿಯಲ್ಲಿ ಇದೊಂದು ಅವಕಾಶವನ್ನು ಬಿಟ್ಕೊಡ್ಬಾರ್ದು. ಈಗಾಗಲೇ ಚರ್ಚೆ ಮಾಡಿದ್ದು ನಿಮ್ಮ ಈ ವಿಷಯ ಹಿಂದಿನ ಎಪಿಸೋಡ್ಗಳಲ್ಲಿ ಈ ಸಿದ್ದರಾಮಯ್ಯವ್ರನ್ನ ಮತ್ತು ಕಾಂಗ್ರೆಸ್ನ ಹೇಳದ ಈ ಸಲ ಸರ್ಕಾರವನ್ನು ನಾವು ಮನೆಗೆ ಕಳಿಸ್ಬೇಕು ಅನ್ನೋಂಥ ಒಂದು ನಿರ್ಧಾರಕ್ಕೆ ಬಂದಂಗೆ ಕಾಣ್ತೀನಿ. ಯಾಕಂತಂದ್ರೆ ಈ ಡೆವಲಪ್ಮೆಂಟ್ಗಳು ಈಗಾಗಲೇ ಮುಖ್ಯಮಂತ್ರಿಯವರು ಇಂಟರ್ವ್ಯೂ ಕೊಡ್ತಾ ಇದ್ದಾರೆ, ಇಲ್ಲ ಒಂದೇ ದಿನದಲ್ಲೇ ಇದನ್ನು ನೋಡಿದರು, ಯಾವ ಆಧಾರದ ಮೇಲೆ ಇವರು ನಮಗೆ ನೋಟಿಸ್ ಕೊಟ್ಟರು, ಏನದಾರು ಡಾಕ್ಯುಮೆಂಟ್ಸ್ ಅವ್ರಿಗೆ, ಮತ್ತು ಅದು ನಾವು ಆಲ್ರೆಡಿ ನಮ್ಮ ಭೂಮಿ ಕೊಟ್ಟಿದ್ದೀವಿ, ಅದಕ್ಕೆ ಪರ್ಯಾಯ ಕೊಟ್ಟಿದ್ದಾರೆ, ಅದು ಹೆಚ್ಚು ಕಡಿಮೆ ತಪ್ಪು ಹೊಸರು ಡಿಸಿಷನ್ ಬರಬೇಕಲ್ಲ, ಅದು ನಾವು ತೊಗೊಂಡಿಲ್ಲ ಅಂತ ಹೇಳಿಲ್ಲ, ಅದು ನಮ್ಮ ಮಿಸ್ಸಸ್ನ ಹೆಸರಲ್ಲಿದ್ದಂಥದ್ದು. ನಾವು ಯಾವುದು ಸೆಕೆಂಡ್ ಹೆಡ್ ಮಾಡಿಲ್ಲ, ನಾವು 64 ಕೋಟಿ ಅಂತ ಇವತ್ತು ಅಂತೀವಿ, ನಮ್ಮನ್ನು ವ್ಯಾಲ್ಯೂಷನ್ ಮಾಡ್ಕೊಳ್ತೀವಿ ನಾವು. ಅದಕ್ಕೆ ಈಗ ಏನೈತಿ, ಇನ್ನೂ ನಾವು ತಪ್ಪು ಮಾಡಿದಂತ ಗುರುತಾದಾಗ, ಅಪರಾಧ ಗುರುತಾದಾಗ, ಮುಡಾ ವಿಷಯದಲ್ಲಿ ಮಾತ್ರ ಇನ್ನೂ ಅವ್ರ ಅಪರಾಧ ಅಂತ ಏನೂ ಇಲ್ಲೂ ಇದಾಗಿಲ್ಲ, ಐಡೆಂಟಿಫೈ ಆಗಿಲ್ಲ. ಹೌದು, ಅವ್ರು ಕೊಟ್ಟಿದ್ದಾರೆ, ಅದರಲ್ಲೂ ಒಂದು ಶಸ್ತ್ರ ನಿವೇಶನ ಪಡೆದಿದ್ದಾರೆ, ಆ ನಿವೇಶನ ಪಡಿ ತಪ್ಪೋ ಸರಿನೋ, ಮತ್ತು ತಪ್ಪಿದ್ದರೆ ಅವ್ರು ಹೊರಗೆ ಮರಳಿಸ್ಕೊಡುವಂಥದ್ದು ಸರ್ಕಾರ ಕೈಯಲ್ಲದ, ಅದರ ಇಟ್ ಮೀನ್ಸ್ ಕಮಿಷನ್ ಕೈಯಲ್ಲದ, ಅವ್ರು ಅದನ್ನು ತಪ್ಪು ಅಂತ ಹೇಳಿದರೆ ಅದಕ್ಕೆ ಸಿದ್ದರಾಮಯ್ಯ ಒಪ್ಪಬೇಕಾಗ್ತದೆ. ಅದಕ್ಕೆ ಅವ್ರು ಕಾನೂನು ಮುರಿದಿದ್ದಾರವಿಲ್ಲ ಅನ್ನೋದಿನ್ನೂ ಸ್ಪಷ್ಟ ಆಗಿಲ್ಲ. ಅಷ್ಟರೊಳಗೆ ನೀವು ನಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ತೀರಪ್ಪ ಅಂದರೆ ತಪ್ಪಿದ, ಇದನ್ನು ವಾಪಸ್ ತೊಗೊಳ್ರಿ ಅಂಥೇಳಿ ಮತ್ತೆ ಒಳ್ಳೆ ಪರಿಷತ್ ಅಂದ್ರೆ ಈ ಒಂದೇನು ಕ್ಯಾಬಿನೆಟ್ ಅದ, ಆ ಕ್ಯಾಬಿನೆಟ್ ಅದ್ರಲ್ಲಿ ಡಿಸಿಷನ್ ತೊಗೊಂಡಿದ್ದಾರೆ, ಅದು ಒಂದು ಧ್ಯಾನತನ ಮಾಡಿದ್ದಾರೆ. ಆ ಕ್ಯಾಬಿನೆಟ್ ಮೀಟಿಂಗ್ದೊಳಗೆ ತಾವು ಗೈರಾಗಿದ್ದಾರೆ, ಅದರ ಅಧ್ಯಕ್ಷತೆಯನ್ನು DK ಶಿವಕುಮಾರ್ ಅವರು ಮಾಡಿದ್ದಾರೆ. ಈ ಹಿಂದೆ DK ಶಿವಕುಮಾರ್ ಅವರ ಆಸ್ತಿ ವಿಚಾರವಾಗಿ, ಅಂದ್ರೆ ಅಕ್ರಮ ಆಸ್ತಿಗಳಿಗೆ ವಿಚಾರದಲ್ಲಿ ಏನು ನಡೆಯನ್ನ ನಡೆದಿದ್ರು, ಅದೇ ನಡೆ ಅದೇ ಒಂದು ಹೆಜ್ಜೆನ ಇದೆ ಇವಾಗ ಮತ್ತೆ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅಂದ್ರೆ ನಾನು ನಿಮಗೆ ಹೆಲ್ಪ್ ಮಾಡಿದ್ರು, ನೀವು ನಮಗೆ ಹೆಲ್ಪ್ ಮಾಡಿದ್ರಿ, CBI ನಾನು ಬಿಡಿಸಿದ್ರೆ ಅವತ್ತು ಒಂದು ಮುಂದೆ ಹಾಕಿದ್ರಿ, ಲೋಕಾಗಿ ಕೊಟ್ಟು ನಮಗೆ ಸ್ವಲ್ಪ ಜೀವ ಕೊಡ್ರಿ, ಈಗ ನಾವು ನಿಮಗೆ ಒಂದು ಜೀವ ಕೊಡ್ತೀವಿ ತಪ್ಪಿಸಿಕೊಡೋಣ ಅನ್ನೋದು ಅದೇ, ಅದ್ರ ಒಬ್ಬರಿಗೊಬ್ಬರು ಉಪಕಾರ ಮಾಡ್ಕೊಂಡಂಥದ್ದು ಅದ. ಬಹುಶಃ ಇದೇ ಒಪ್ಪಂದ ರಾಜಕಾರಣ ಅನ್ಸುತ್ತೆ. ಹಾಂ, ಇದೇ ಮತ್ತು ಹೊಂದಾಣಿಕೆ ರಾಜಕಾರಣ, ಎಷ್ಟೋ ವೈರತ್ತಿದ್ರು ಒಳಗೆ, ಅವ್ರನ್ನ ಅವ್ರ ಕಿತ್ತು ಹಾಕೋದು, ಅವ್ರನ್ನ ಅವ್ರ ಕಿತ್ತು ಹಾಕೋದು, ನಾನು ಮುಖ್ಯಮಂತ್ರಿ ಹಾಕೋನು ಹಂಬಲ್ಗಳು ಇದ್ದಾಗೂ ಸಹಿತ ಅಸ್ತಿತ್ವದ ಪ್ರಶ್ನೆ ಬಂದ ರಾಜಕಾರಣ ರಾಜಕೀಯವಾಗಿ ನಾವು ನಾಶ ಹೋಗ್ತೇವಪ್ಪ ಅಂತ ಅನ್ನೋದು ಆದಾಗ ಸಹಜವಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ. ಇದು ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಅಂತ, ಅದು ನಮ್ಮದು ತಪ್ಪ ನೀವು ತೆಗಿಬೇಡ್ರಿ, ನಿಮ್ಮ ತಪ್ಪು ನಾವು ತೆಗಿದ್ರೆ ಬೇದಾಡೋರು ಇಬ್ಬರು ಸಾಕಷ್ಟು ಆಗಿ, ಆದ್ರೆ ಹಂಗೆ ಒಂದು ಇದಕ್ಕೆ ಬಂದಪ್ಪ ನಿರ್ಣಾಯಕ ಹಂತಕ್ಕೆ ಬಂತಂದ್ರೆ ನಾವೆಲ್ಲ ಒಂದು ಅನ್ನುವಂಥ ಒಂದು ಮೆಸೇಜ್ ಇಲ್ಲಿ ಸರಳವಾಗ್ಯದ. ಇದನ್ನು ಲೀಡ್ ಮಾಡಿಕೊಂಡು DK ಶಿವಕುಮಾರ್ ಅವರು, ಅದೇ ಕಾಲಕ್ಕೆ ಒಂದು ಕಾಲಕ್ಕೆ ಇವರು ಪರಮೇಶ್ವರ ಏನವರು ಈ ಒಂದು ನಮ್ಮ ಸಿದ್ದರಾಮಯ್ಯ ವಿರೋಧ ಮಾಡ್ತಾಯಿದ್ರು, ನಾನು ಮುಖ್ಯಮಂತ್ರಿ ಸ್ಥಾನ ತಪ್ಪಿಸೋದಕ್ಕಾಗಿ ಸೋಲಿಸಿದ್ರು ನನ್ನ ಕ್ಷೇತ್ರದಲ್ಲಿ ಅಂತ ಆರೋಪ ಮಾಡ್ತಾಯಿದ್ರು. ಹಿಂಗೆ ಒಬ್ಬರಿಗೆ ಒಂದು ಕಾಲದ ವೈರಿ, ಇನ್ನೊಂದು ಕಾಲದಲ್ಲಿ ಮಿತ್ರ ಅಂದಂಗೆ ಅದ. ಈಗ ಎಲ್ಲರೂ ಕೊಡ್ಕೊಂಡು ಈಗ ಯಾಕಪ್ಪ ಅಂದ್ರೆ ಈಗ ನಾವು ಒಂದು ವೇಳೆ ಅವ್ರು ಹೇಳಿದಂಗೆ ನಾವು ರಾಜೀನಾಮೆ ಕೊಟ್ಟು ಮತ್ತೇನೋ ಮಾಡಿದ್ರೆ ಪೂರ್ತಿಯಾಗಿ ನಮ್ಮ ಕರ್ನಾಟಕ ಸರ್ಕಾರನ ನಾಶ ಮಾಡೋಂಥ ಸಾಧ್ಯತೆ ಅದಾವ, ಮತ್ತು ಅದ್ರ ಜೊತೆ ನಮ್ಮ ಸರ್ಕಾರ ಕೇಳಿ ತಮ್ಮ ತೊಗೊಳ್ಳೋಂಥ ಸಾಧ್ಯತೆಗಳಿದ್ದಾವೆ. ಮತ್ತು ಈಗ MLAಗಳಂದ್ರೆ ಹೆಂಗೆ ರೀ, ಗೆಲ್ಲು ಕುದುರೆ ಯಾವುದು ನೋಡ್ತಾರ, ಆ ಗೆಲ್ಲು ಕುದುರೆ ಸೋಗಿ ಬಿಡ್ತಾರೆ. ಅದಕ್ಕೆ ಕೆಲವೊಂದು ಮಂದಿ ಈಗಾಗಲೇ 20-30 ಮಂದಿ, 40 ಮಂದಿ, 50 ಮಂದಿ ಇದಲ್ಲ ಏನೋ ಈ ಒಂದು ಬೇದಿ ಮೇಲೆ ಕೂಡ್ತಿದ್ದಾರೆ, ಯಾವ ಬೇಗ 10 ಆರ್ಬೋದು 20 ಆರ್ಬೋದು ಅನ್ನೋಂದು ರೀತಿ ನಮ್ಮ ಶಾಸಕರಪ್ಪ ಅಂದ್ರೆ ಆರೋ ಪಕ್ಷದಾಗಂತ, ಯಾಕಂದ್ರೆ ಅನುಕೂಲ ಆಗ್ತದೆ ಆರೋಗ್ಯ ಅದಾವ. ಅದಕ್ಕಾಗಿ ಅವ್ರು ಇದ್ದಂಥವ್ರು ಈಗ ಏನು ನಿರ್ಧಾರ ಮಾಡಿದಾರಪ್ಪ ಅಂದ್ರೆ
ಅಧಿಕಾರ ಇತ್ತಂದ್ರೆ ಎಲ್ಲರೂ ಇರ್ತಾರೆ ನಮ್ಮ ಜೊತೆಗೆ ಅನ್ನೋದು ಕನ್ಫರ್ಮ್ ಅದಾವೆ. ಈಗ ಈ ಸಿದ್ದರಾಮಯ್ಯನವರ ವಿರುದ್ಧ ಏನು ಅಶೋಕ ನೋಟಿಸ್ ಕೊಟ್ಟಿದ್ದಾರೆ ಅಥವಾ ಇವಾಗ ಮುಂದೆ ಕೇಂದ್ರದಿಂದ ಕೂಡ ಅವ್ರ ಮೇಲೆ ದಾಳಿ ನಡೆಸಬಹುದು ಇಡಿಯನ್ನ ಮುಂದೆ ಇಟ್ಟು, ಈ ರೀತಿ ದಾಳಿ ನಡೆಸಿದ್ರೆ ಆ ಒಂದು ಆರೋಪವನ್ನ ಪ್ರೂಫ್ ಮಾಡುವಂತಹ ಸಾಕ್ಷ್ಯಾಧಾರಗಳಿದಾವ? ಮುಡಾದಲ್ಲಿ ಇನ್ನೂ ಅದು ಪ್ರಗತಿ ಇಲ್ಲ. ಹೌದು, ನಡೆದ ಘಟನೆ ಇಬ್ರು ಒಪ್ಕೊಂಡಿದ್ದಾರೆ. ನಾವು ತಗೊಂಡಿವ್ ನಮ್ಗೆ 62 crore, 9 crore, 95 crore ಅನ್ನು ಮಾರ್ತಾ ಇದ್ದಾರೆ ಯಾರೋ ಸಿದ್ದರಾಮಯ್ಯನವರು. ಅದಕ್ಕಾಗಿ ಅವ್ರ ಮಿಸ್ಸಸ್ ಭೂಮಿ ಹೌದು ಅನ್ನೋದು ಈಗ ಅವರು ತಮ್ಮದ್ರ ಡಾಕ್ಯುಮೆಂಟ್ಸ್ ತೋರಿಸಿ ಪ್ರೂವ್ ಮಾಡಿದ್ದಾರೆ. ಅವೆಲ್ಲ ಸುಳ್ಳಾಗಬೇಕಲ್ಲ, ತನಿಖೆ ಆಗಿ ಬರಬೇಕಲ್ಲ ವರದಿ. ಆದ್ರೆ ತಪ್ಪು ಯಾರದು ಅಂತ ಗೊತ್ತಾದಾಗ ನಾವು ಆರೋಪ ಮಾಡಕ್ಕೆ ಬರ್ತದೆ. ನೀವು ಇನ್ನೂ ಅದು ಎನ್ಕ್ವೈರಿ ಆಗಿಲ್ಲ ಅಂದಾಗ ನೀವು ಯಾವ್ರಿಗೆ ಗ್ರೌಂಡ್ ಮೇಲೆ ಆರೋಪ ಮಾಡ್ತೀರಿ? ಅವ್ರಿಗೆ ಯಾವ್ದು ಬನ್ನಿ ಕಳ್ಳ ಅಂತೇಳಿ, ಅದನ್ನ ಭ್ರಷ್ಟಾಚಾರಿ ಅಂತೇಳಿ ಗ್ರೌಂಡ್ ಬೇಕಲ್ಲ, ಅದನ್ನ ಕೇಳ್ತಾ ಇದ್ದಾರೆ. ಈ ಒಂದು ಪರಿಸ್ಥಿತಿ ಕೇಂದ್ರದ ವಿರುದ್ಧ ಧ್ವನಿ ಎತ್ತಿದಂತಹ ಕೇಜ್ರಿವಾಲ್ ಅವರನ್ನ ಇದೀಗ ಜೈಲು ಹಾಕಿ ಮಾಡಿಟ್ಟಿದ್ದಾರೆ. ಇದೇ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಷಯದಲ್ಲೂ ಎಕ್ಸ್ಪೆಕ್ಟ್ ಮಾಡಬಹುದಾ? ನಿಶ್ಚಿತವಾಗಿ ಅದರಿಂದ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಈಗ ಅವ್ರಿಗೆ ಉಳಿದಂತ ಕೆಲವೇ ಕೆಲವು ನಾಯಕರಲ್ಲಿ BJP ವಿರೋಧವಾಗಿ ಸಿದ್ದರಾಮಯ್ಯವರು ಒಬ್ಬರು, ಮತ್ತು ಬಲಿಷ್ಠ ನಾಯಕರು, ಮತ್ತು ಜೊತೆಗೆ ಒಂದು ಅವ್ರ ಹಿಂದೆ ಒಂದು ಜನಸಮುದಾಯ ಇದೆ ರೀ. ಆ ಜನಸಮುದಾಯ ಇರೋದ್ರಿಂದ ಅವರು ತನ್ನ ಒಂದು ಮಾಸ್ಕ್ ಲೀಡಿಂಗ್ ಮಾಡ್ತಾ ಬಂದಿದ್ದಾರೆ. ಹೀಗಾಗಿ ಅವ್ರನ್ನ ಈ ಸಲ ಏನಾದರೂ ಮಾಡಿ ಮುದ್ದೆ ಮಾಡಿದರೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ಮುದ್ದೆ ಆಗ್ತದೆ ಅನ್ನೋ ಸರಳವಾದ ನಂಬಿಕೆ ಎಲ್ಲರನ್ನು. ಅದಕ್ಕೆ ಅದನ್ನು ಜೋರು ಮಾಡ್ತಾ ಇದ್ದಾರೆ. ಮತ್ತು BJP ಅದನ್ನು ಈಗಾಗಲೇ ಪಾದಯಾತ್ರೆ ಮಾಡಿತ್ತಿರ್ತೀವಿ ಹಾಗೆ ಹೀಗೆ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ಇದು ಈ ಒಂದು ಘಟನೆ ಸಿದ್ದರಾಮಯ್ಯರ ಮತ್ತು ರಾಜ್ಯಪಾಲರ ಇಲ್ಲಿವರೆಗೆ ಏನಿತ್ತು BJP JDS ಮತ್ತು ಸಿದ್ದರಾಮಯ್ಯ ನಡೆಕಿದ್ದಂಗೆ ಕಾಂಗ್ರೆಸ್ ನಡೆಕ, ಈಗ ಅದು ರಾಜ್ಯಪಾಲರ ಗೌಂಡದಲ್ಲಿ ಹೋಗುತ್ತದೆ. ರಾಜ್ಯಪಾಲರ ಗೌಂಡದಲ್ಲಿ ಬಿದ್ದಾಗ ಈಗ BJP ಸಹ ಕರ್ತವ್ಯ ಏನಪ್ಪ ಅಂದ್ರೆ ಇವ್ರು ಇವ್ರದ್ದು ಒಂದು ಮೂಮೆಂಟ್ ಮಾಡಿ ಹೌದು ಸುಳ್ಳು ಅನ್ನೋದನ್ನು ಒಂದು ಸುಳ್ಳನ್ನು 100 ಸಲ ಹೇಳಿದಾಗ ಸತ್ಯ ಆಗ್ತದೆ ಅನ್ನುವಂಥ ಗೋವರ್ನ್ ನೀತಿ ಮೇಲೆ ಅವರು ಹೋಗ್ತಾ ಇದ್ದಾರೆ. ಇದು ಅದರ ಅರ್ಥ BJP ಸುಳ್ಳು ಹೇಳ್ತಾರಂತ ಹೇಳ್ತಾ ಇದ್ದಾರಂತಲ್ಲ. ಆದರೆ BJP JDS ಅವರು ಇದೇ ಕೆಲಸ ಮಾಡಿದ್ದಾರೆ. ಇದರ ಅರ್ಥ ಇವ್ರು ನಾವು ಮಾಡಿದ್ದೀವಿ ನಮ್ಮ ಹಿಂದೆ ಆಗಿದ್ದೀವಿ ಅಂತ ಇವ್ರು ಮುಚ್ಚಿರಬೇಕಂತಲ್ಲ. ಇನ್ನೂ ಒಂದು ಅಷ್ಟು ಇಂಪಾರ್ಟೆಂಟ್ ಕೆಲಸ ರಾಜ್ಯದಲ್ಲೇ ಅವರು ಮಾಡಿ ನಾವು ಮಾಡಿ ಕಪ್ಪು ಹೋಗುವಂಥದ್ದು ಅಂತ ಅನ್ನೋದಲ್ಲ. ಅದನ್ನು ಜೀವಂತ ಅವ್ರು ಇಟ್ಕೋಬೇಕಾಗ್ತದೆ ಅವ್ರ ರಾಜಕೀಯಕ್ಕಾಗಿ. ಇದನ್ನು ಇಟ್ಕೊಂಡು ಹೋದ್ರಂದ್ರೆ ಮುಂಬರುವ ದಿನದಲ್ಲಿ ಇನ್ನೂ ಫೋರ್ಸ್ ಆಗಿ ಕಾಂಗ್ರೆಸ್ ಅವ್ರ ಮೇಲೆ ಬಂದಾಗ ಇವರು ದೋಷಗಳು ಅವ್ರ ಮೇಲೆ ಹೆಚ್ಚಾಕುವಂಥದ್ದು. ಅವ್ರ ಸರ್ಕಾರ ಬಂದಾಗ ನಿಮ್ಮ ನೋಡು ಆಗ್ತಿ ಹೊರಗೆ ಹೆಂಗಂತ ಅನ್ನುವಂಥದ್ದು. ಅಂದರೆ ಒಟ್ಟಲ್ಲೇ ಇವ್ರು ಏನಿಷ್ಟು ಮಾಡ್ತಾ ಇದ್ದಾರೆ ಸಂಘರ್ಷ ಅದು ಇದು ಜೈಲಲ್ಲಿ ಕೆಲಸಬೇಕು ಮಾಡು ಅದು ಅದಾವಿಲ್ಲ ಅಂತಲ್ಲ ಮುಗಿದೇ ಮನದಲ್ಲಿ ಇದಾವೆ. ಆದರೆ ಇವರೇನಿದ್ದಾರಲ್ಲ ರಾಜಕಾರಣಿಗಳು ಲೋಕಲ್ ರಾಜಕಾರಣಿಗಳು ಇವ್ರಿಗೆ ಯಾರನ್ನು ಯಾರು ಹಣಿಬೇಕು ಅನ್ನೋ ಉದ್ದೇಶ ಇಲ್ಲ. ಯಾಕಿಲ್ಲಪ್ಪ ಅಂತಂದ್ರೆ ಮೋದಿ ಅವ್ರು ಇವತ್ತಿರ್ತಾರೆ 75-76 ವಯಸ್ಸು ಬಂದಿದ್ದಾರೆ ನಾಳೆ ಇಲ್ಲ ನಮ್ಮದು ನಮ್ಮ ಉಳಿಬೇಕಾ ನಮ್ಗೆ ಬೇಕಲ್ಲ ಗೆಳೆತನ ಅನ್ನೋದು ಅದೊಂದು ಮುಖ್ಯದ ರೀ. ಎಕ್ಸಿಸ್ಟೆನ್ಸ್ ಪ್ರಶ್ನೆ ಬರ್ತದೆ, ಮುಖ್ಯ ಆಗ್ತದೆ. ಆ ಸಂದರ್ಭದಲ್ಲಿ ಹೆಸರಿಗೆ ವಿರೋಧ ಮಾಡೋದು. ಕ್ಷಮಿಸಿ, ಸಿದ್ದರಾಮಯ್ಯನವರು ಒಂದು ಆರೋಪ ಮಾಡ್ತಾರೆ ರಾಜ್ಯಪಾಲರ ಮೇಲೆ, ಇವರು ಕೇಂದ್ರದ ಕೈಗೊಂಬೆ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದೇ ದಿನದಲ್ಲಿ ಅದು ಹೆಂಗೆ ಅವ್ರಿಗೆ ಸಲ್ಲಿಸಿದಂತಹ ಅರ್ಜಿನ ಪರಿಶೀಲನೆ ಮಾಡಿದ್ರು, ಅದು ಹೆಂಗೆ ನನಗೆ ಶೋಕಾಸ್ ನೋಟಿಸ್ ಕೊಟ್ಟರು, ಜನಾರ್ದನ್ ರೆಡ್ಡಿ ಅವರು, ನಿರಾಣಿ ಅವರು, ಆಮೇಲೆ ಕಾರಜೋಳರವರು, ಅವ್ರ ಎಲ್ಲರ ಮೇಲೆ ಕೂಡ ಆರೋಪಗಳಿದ್ದಾವೆ. ಅದನ್ನೆಲ್ಲ ಬಿಟ್ಟು ನನ್ನ ವಿಷಯದಲ್ಲಿ ಯಾಕಿಷ್ಟು ತರಾತುರಿಯ ನಿರ್ಧಾರ ಅನ್ನೋದು ತುಂಬಾ ಅಸಮಾಧಾನದಿಂದ ಕೇಳ್ತಾರೆ ಆ ಪ್ರಶ್ನೆಯನ್ನ. ನಿಮ್ಗೇನನ್ಸುತ್ತೆ ಅದಕ್ಕೆ? ಅದು ಅವ್ರು ಕೆಲವರಲ್ಲೂ ಅರ್ಥದ್ರೆ ರೀ ಅವ್ರಿಗೆಲ್ಲ ಈಗಾಗಲೇ ಜನಾರ್ದನ ರೆಡ್ಡಿ ಮೇಲೆ ಸಾಕಷ್ಟು ಇದಾವೆಲ್ಲ, ಯಾಕೆ ಮುಂದಾಗ್ತಾ ಇದ್ದಾರೆ ಅವ್ರನ್ನ, ಅವ್ರು ಯಾಕೆ ಎನ್ಕ್ವೈರಿ ಮಾಡ್ತಾರೆ ಅನ್ನೋದು ಅಷ್ಟು ಸತ್ಯ ಇಲ್ಲಂತ ಏನಲ್ಲ. ಆದರೆ ಈ ಕಾರಣ ಹೇಳಿಕೊಂಡು ನಾವು ಉಳ್ಕೊಳ್ಳುವಂಥದ್ದು ಆಗಬಾರ್ದು. ನಾವು ಅನ್ನೋದು ಏನಪ್ಪ ಅಂತಂದ್ರೆ ಇಲ್ಲಿ ಇವು ಕಾರಣ ಹೇಳಿದ್ರೆ ಹೌದು ಅವ್ರಂದ್ರೆ ಅವ್ರೇನೋ ತಪ್ಪು ಮಾಡಿದಾರೆ, ಅವ್ರು ಹೊರಗೆ ಬಿಟ್ಟಾರ ಅವ್ರು, ಅದನ್ನ ಬಂದು ನಿಮ್ಮನ್ನು ಹೊರಗೆ ಬಿಡಬೇಕಂತ ಅನ್ನೋದು ಜನ. ಅದರ ಅರ್ಥ ಅವ್ರಿಂದ ನೀವು ತಪ್ಪು ಮಾಡಿದ್ರೆ ಅನ್ನೋದು ಪ್ರಶ್ನೆ ಬರ್ತದೆ. ನೀವು ಪ್ರಶ್ನೆ ಏನೇನಕ್ಕೆ ಉತ್ತರ ಬೇಕಾಗಿತ್ತು, ನಮ್ಮ ತಪ್ಪು ಆಗಿಲ್ಲ ಅನ್ನೋದು ಅಷ್ಟೇ ಬೇಕಾಗಿತ್ತು. ಅವರು ಮಾಡಿದ್ರು ಅವ್ರನ್ನ ನೀವು ಮಾಡ್ತಾ ಇಲ್ಲ ನಮಗೆ ಮಾಡ್ತಾ ಇದ್ದೀರ, ನಾವು ಮಾಡಿದ್ವಿ ನಮ್ಮನ್ನ ಬಿಡ್ರಿ ಅವ್ರನ್ನ ಬಿಡ್ರಿ ಅಂತ ಅನ್ನೋದು ನೀತಿ ಆಗಬಾರದು ಜನಸಾಮಾನ್ಯರ ಅಭಿಪ್ರಾಯ. ಸಿದ್ದರಾಮಯ್ಯನವ್ರು ಇದು ಉತ್ತರ ಕೊಡೋಕ್ಕಿಂತಲೂ ಹೌದು ನಡೆದ ಕರೆನ ಇಲ್ಲಿ ಅವ್ರು ನೋಡಿದ್ದೀವಿ, ಇಲ್ಲಿವರೆಗೆ ಆದಂಥ ED ಮತ್ತು CBI ದಾಳಿಯಲ್ಲಿ ಮ್ಯಾಕ್ಸಿಮಮ್ ವಿರೋಧಿಗಳು ಇದ್ದಾರೆ. ತಮ್ಮ ವಿರೋಧಿಗಳು ಹಣಿಸೋಳಗೆ ನಮ್ಮ ಮೋದಿ ಅವರು ಅದನ್ನು ಬೆಳೆಸ್ಕೊಂಡಾರ, ಅದರಲ್ಲಿ ಓಪನ್ ಸೆಕ್ರೆಟ್ ಅದು. ಆದರೆ ಅವರು ಉಳಿಸ್ಕೊಂಡಾರ ಅಂತ ಹೇಳಿಕೊಂಡು ನೀವು ತಪ್ಪು ಮಾಡಿ ಅದರಲ್ಲಿ ಉಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತದೆ ಅಂತ ಅನ್ನೋದು ಐತಲ್ಲ ನೇಚರ್ ಮಾನಸಿಕ ಸ್ಥಿತಿ, ಅದು ತಪ್ಪದಾಗಬಾರದು. ನಿಮ್ದು ಇಲ್ಲ ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ರಿ, ಮೋದಿ ಹೆಸರಲ್ಲಿ ಇಲ್ಲ ಅದ್ರ ಅವ್ರ ಉದಾಹರಣೆ ತೊಗೊಳಿದ್ರು ತೊಗೊಳ್ರಿ, ಬಟ್ ಅದು ಮುಖ್ಯ ಅಲ್ಲ. ನಾವು ಮಾಡಿಲ್ಲಲ್ಲ ಅದಷ್ಟೇ ಮಾತಾಡಿ, ನಾವು ಮಾಡಿಲ್ಲಪ್ಪ ನೀವು ಹೆಂಗೆ ಇರ್ತೀರಿ ಹೇಳಿರಿ. ಈ ಕಾನೂನಾತ್ಮಕ ಹೋರಾಟ ಮಾಡ್ತಾನೆ ಅಂತ ಇದ್ರಿ, ಕಾನೂನು ಯಾವ ರೀತಿ ಯಾವ ರೂಪ ತೊಗೊಳ್ತದೆ, ಯಾರ ಕಡೆ ಒಲಿಯೋ ಒಲವಾಗ್ತದೆ, ಸತ್ಯ ನೆಲೆಗಟ್ಟಿನ ನ್ಯಾಯಾಂಗ ತನ್ನ ಡಿಸಿಷನ್ ತೊಳ್ತದಂತವಲ್ಲ ಅಂತೀವಿ.
ಕೆಲವೊಮ್ಮೆ ಸತ್ಯದ ಸುಳ್ಳುಗಳು ಸತ್ಯದ ನೆರಳಂಗೆ ಕಾಣ್ತಿರ್ತಾವೆ, ಮತ್ತೇನೋ ಕಾಣ್ತಿರ್ತಾವೆ. ಆ ಕೆಲವೊಬ್ಬರಿಗೆ ನಿರಪರಾಧಿಗಳು ಶಿಕ್ಷಣ ಆಗ್ತಿರ್ತಾವೆ ಇಲ್ಲಂತೆಲ್ಲ. ಬಟ್ ಇವರೆಲ್ಲರೂ ಏನದಾರಲ್ಲ, ಈಗ ರಾಜಕಾರಣಿಗಳು ಇವರು ಮುಗ್ಧರಂತೀಯಲ್ಲ, ಇವರು ಮುಗ್ಧರಲ್ಲ, ಇವರೆಲ್ಲರೂ ಬುದ್ಧಿವಂತರು. ಎಷ್ಟು ಸಾಧ್ಯ ಸಿಕ್ಕಾಗ ಶಿರುಂಡಿ ಮಾಡ್ಕೊಂಡು ತೊಗೊಂಡೋಗುವಂಥ ವಿಚಾರ ನಾವು ಎಷ್ಟು ಬರ್ತದೆ ನಮಗೆ ಬರಲಪ್ಪ ಅಂತೇಳಿ. ಆದರೂ ಇವರೆಲ್ಲರೂ ಸಜ್ಜನರು ಅಂತೇಳಿ ಎಲ್ಲರೂ ಎಲ್ಲ ಪಕ್ಷದವರು ಒಬ್ಬರಿಗೆ ಹೇಳಿದ್ರು, ಎಲ್ಲ ನಾಟಕ ಮಾಡ್ತಾನೆ ಇರ್ತಿರ್ತಾರೆ. ಆ ನಾಟಕ ಏನಪ್ಪ ಅಂತಂದರೆ ಜನರಿಗೆ ಮರಣ ಮಾಡುವಂಥ ಕೆಲಸ ಎಲ್ಲರೂ ಮಾಡ್ತಿರ್ತಾರೆ. ಏನಿಲ್ಲ ಇದು, ಇದು ಏನು ಸಂಘರ್ಷ ಶುರುವಾಗಿದೆ ಗೆಹ್ಲೋತ್ ಮತ್ತು ಇವ್ರ ನಡುಕಿಂದ, ಇದು ನಾಳೆ ರಾಹುಲ್ ಮತ್ತು ಮೋದಿ ಅವ್ರ ನಡುಕಾಗುವಂಥದ್ದು ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ. ಅವ್ರು ನೀವು ಟೇಕಿ ಇವ್ರು ನಾವು ಟೇಕಿ, ಅದು ಒಂದು ಸಮಾಧಾನ ಏನಪ್ಪ ಅಂದರೆ ಇತ್ತೀಚೆಗೆ ಒಂದು ಡೆವಲಪ್ಮೆಂಟ್ ಭಾಳ ಚೆಂದ ಆಗಿರತ್ತೆ ಈ ದೇಶದಲ್ಲ, ಒಂದು ಹೊಸ ರಾಜಕೀಯ ವಾತಾವರಣ ಬರಲಿಕ್ಕೆ. ಈ ಅತಿ ಕಠೋರವಾದಂಥ ನೀತಿಗಳನ್ನು ಮೋದಿಯವರು ತಮ್ಮ ಉಳಿವಿಗಾಗಿ ತೊಗೊಂಡ್ಬರ್ಲಿಕ್ಕಿದ್ದಲ್ಲ, ಅವ್ರು ಜನಕ್ಕೆ ಒಳ್ಳೇದು ಮಾಡ್ಬೇಕಂತಲ್ಲ, ತಮ್ಮ ಉಳಿವಿಗಾಗಿ ಹಾಕೊಳ್ಳೋ ಸಲುವಾಗಿ ಇಡಿ ಮತ್ತು CBI ಪ್ರಯೋಗ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂದರೆ ಇನ್ನೊಂದು ಅದಕ್ಕೆ ಪ್ರತಿಭಟನಾ ರೂಪದಲ್ಲೇ ಒಂದು ಸಂಘಟನೆ ಮೇಲೆ ಇರ್ತದೆ. ಹಿಂದೆ ಆಗಿರ್ಬೋದು, ರಾಹುಲ್ ಆಗಿರ್ಬೋದು, ಮತ್ತು ಈ ರೀತಿ ನಮ್ಗೆ ಸಾಧ್ಯ ಇಲ್ಲಪ್ಪ, ನಮಗೆ ಇನ್ನೇನೂ ಎಂದೂ ಸಾಧ್ಯ ಇಲ್ಲ ಅಧಿಕಾರ ಹಿಡಿದಂತ ಅಂದಾಗ ಮಾತ್ರ ರಾಹುಲ್ ಗಾಂಧಿ ಅಡ್ಡಾಡಕ್ಕೆ ಶುರು ಮಾಡಿದ್ದಾರೆ, ಜನಸಂಪರ್ಕ ಹೋಗಕ್ಕೆ ಶುರು ಮಾಡಿದ್ದಾರೆ. ಅವ್ರಿಗೆ ಏನಾದರೂ ಒಮ್ಮೆ ನಡಕ್ಕೆ ಎಲ್ಲ ಗೆದ್ರಿಸ್ಕೊಟ್ಟಿದ್ರೆ ಅವ್ರು ಹಿಂಗೆ ಆಗ್ತಿರಲಿಲ್ಲ. ಇದ ವ್ಯವಸ್ಥೆ ಹೆಂಗೆ ಮುಂದುವರಿದ್ರು, ಇವ್ರು ಬಂದಾಗ ಅವ್ರನ್ನ ಬೈದು ಅವ್ರು ಇಷ್ಟಿದ್ದು, ಅವ್ರು ಬಂದಾಗ ಇವ್ರನ್ನ ಬೈತಾರೆ, ಇವ್ರು ಬಂದಾಗ ಅವ್ರು ಬೈತಾರೆ, ಯಾವುದು ಪ್ರೂವ್ ಆಗೋದಿಲ್ಲ. ಇವರು ಎಷ್ಟು ನಾ ಯಾರು ಸದ ಹದ್ದಾಗ 2G, 4G, 5G ಎಷ್ಟು ಮಾತಾಡಿದ್ದಾರೆ, ಒಂದಾದ್ರೂ ಪ್ರೂವ್ ಆಗ್ಬೇಕು. ಇಲ್ಲಿವರೆಗೆ ಒಬ್ಬರಿಗೆ ಶಿಕ್ಷೆ ಆಗಬೇಕು, ಏನು ಸೋನಿಯಾ ಅವರಿಗೆ ಶಿಕ್ಷೆ ಆಯಿತು, ನ್ಯಾಷನಲ್ ಹೆರಾಲ್ಡ್ ಸಲುವಾಗಿ ಎಷ್ಟು ಹೇಳಿದಿಟ್ಟು ಮಾತಾಡಿಸಿರಿ ಅವರು ED ಮೂಲಕ. ಸೋನಿಯಾ ಅವರಿಗೆ ಶಿಕ್ಷೆ ಆಗಬೇಕಾಯ್ತು, ವಾಡ್ರಾ ಇಟ್ ಮೀನ್ಸ್ ನಮ್ಮ ಪ್ರಿಯಾಂಕಾ ಗಾಂಧಿ ಅವ್ರಿಗೆ ಶಿಕ್ಷೆ ಆಗಬೇಕಾಯ್ತು, ರಾಹುಲ್ ಗಾಂಧಿ ಅವ್ರಿಗೆ ಶಿಕ್ಷೆ ಆಗಬೇಕಾಯ್ತು, ಇವರು ಒಬ್ರಿಗೂ ಆಗಲಿಲ್ಲ ಇಲ್ಲಿವರೆಗೆ, ಎನ್ಕ್ವೈರಿ ಆಯಿತು. ಇನ್ನು ರಾಷ್ಟ್ರಮಟ್ಟದ ನಾಯಕಾಗಿ ಬೆಳೆಯಲ್ಲೋ ಏನೋ ಗೊತ್ತಿಲ್ಲ, ಇವ್ರ ಬಗ್ಗೆ ಕೇಜ್ರಿವಾಲ್ರ ಬಗ್ಗೆ ಇನ್ನೂ ಅಷ್ಟು ಬಲವಾಗಿ ಬೆಳೆದಿಲ್ಲೋ ಏನೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಅವ್ರಿಗೆ ಒಂದಿಷ್ಟು ಜೈಲು ವಾಸ ಆಗ್ಯದ ಇವತ್ತು, ಅವರೆಲ್ಲ ಗೆಳೆಯರಿ ಸಾಲದ ಗುಂಪು ಯಾಕೆ ಇತ್ತೀಚೆಗೆ ಉಟ್ಕೊಂಡಂಥ ಪಕ್ಷ. ಮತ್ತು ಇನ್ನೊಂದು ಮಾತ್ರ ಅದ್ರ ಬಗ್ಗೆ ಹೇಳುವಂತೇಳಪ್ಪ ಅಂತ ನಾವು ನೆನಪಿಡ್ಬೇಕಾಗ್ತದೆ. ಇಂಥ ದೊಡ್ಡ ದೇಶದಲ್ಲೇ ಇಷ್ಟು ಕಡಿಮೆ ಆಗುವುದಿಲ್ಲ, ಎರಡು ರಾಜ್ಯಗಳಲ್ಲಿ ಅದಕ್ಕೆ ಹಿಡಿದಷ್ಟಲ್ಲ, ಒಂದು ಅಸ್ತಿತ್ವ ತೋರಿಸಿದ ಸಣ್ಣ ಸಾಧನೆ ಅಲ್ಲ. ಯಾಕಂದರೆ ಕರ್ನಾಟಕದಲ್ಲಿ ನಮ್ಮ ಯಡಿಯೂರಪ್ಪನವ್ರು ಸ್ವತಃ ಪ್ರಯತ್ನ ಮಾಡಿದ್ರು KGP ಕಟ್ಟೆ, ಅವ್ರಿಗೆ ತಮ್ಮ ಸ್ವಂತ ಪಕ್ಷ ಕಟ್ಕೊಳೋಕ್ಕಾಗಲಿಲ್ಲ. ಅದೇ ಕಾಲ ಕನ್ನಡ ಪಕ್ಷ ಅಂತ ತಿಳ್ಕೊಂಡು ನಮ್ಮ ಯಾರು ಇವರು VRL ಅವ್ರು ಮಾಡಿದ್ದರು ಪಕ್ಷ ಕಟ್ಟಕ್ಕೆ ಹೋಗಿದ್ರು. ಸ್ವತಃ ಲಂಕೇಶ್ನ ದೊಡ್ಡ ಟೈಕೂನು ಪತ್ರಿಕಾ ರಂಗದಲ್ಲಿ, ಅವ್ರು ಪ್ರಗತಿ ರಂಗ ಅಂತ ತಿಳ್ಕೊಂಡು ಏನೋ ಮಾಡಲಿಕ್ಕೆ ಹೋದರು, ಅವರು ಆಗಲಿಲ್ಲ. ಅಂಥ ಪ್ರಸಂಗದಲ್ಲೇ ಒಂದು ರಾಷ್ಟ್ರ ಮಟ್ಟದಲ್ಲೇ ಮತ್ತು ರಾಜ್ಯದಲ್ಲೇ ಅಧಿಕಾರ ಹಿಡಿಯುವಂಥ ಕೆಲಸ ಸಾಹಸ ಮಾಡಿದ್ದು ಕೇಜ್ರಿವಾಲ್. ಆದರೆ ಇಡೀ ದೇಶ ತುಂಬ ಅದು ಹಬ್ಬಿಲ್ಲ ಅನ್ನೋ ಕಾರಣಕ್ಕಾಗಿಯೋ ಮತ್ತೆ ಕಾರಣಕ್ಕಾಗಿಯೋ ಅವರಿಗೆ ವಿಶೇಷವಾಗಿ ಸೆಂಟ್ರಲ್ ಗೌರ್ಮೆಂಟ್ ಆ ಪ್ರಮಾಣದಲ್ಲಿ ಭಯ ಪಡ್ತಾ ಇಲ್ಲ ಅನ್ನೋದು ನಮ್ಗೆ ಅನಿಸ್ಲಿಕ್ಕಾಗ್ತದೆ. ಓಕೆ, ಇವಾಗ ಸಿದ್ದರಾಮಯ್ಯನವರ ವಿಚಾರಕ್ಕೆ ವಾಪಸ್ ಬರೋದಾದರೆ, ಸಿದ್ದರಾಮಯ್ಯನವರು ಯಾವ ರೀತಿ ಕ್ಲಾರಿಫಿಕೇಶನ್ ಕೊಡಬೇಕು ಅಂದ್ಕೊಂಡಿದ್ದಾರೆ ಸರ್, ನಿಮ್ಮ ಪ್ರಕಾರ ಅವ್ರು ಯಾವ ರೀತಿ ಕೊಟ್ಟರೆ ಅದು ಕ್ಲಾರಿಟಿ ಸಿಕ್ಕುತ್ತೆ? ಅವ್ರು ಈಗಾಗಲೇ ಕೊಟ್ಬಿಟ್ಟಿದ್ದಾರೆ, ಅವರು ಆರೋಪ ಮಾಡೋದು ಉತ್ತರ ಕೊಟ್ಬಿಟ್ಟಿದ್ದಾರೆ, ನಮ್ದು ಏನು ತಪ್ಪಿಲ್ಲಲ್ಲೇ. ಮತ್ತು ಇದರಲ್ಲಿ DK ಶಿವಕುಮಾರ್ ಅವರು ಹೇಳ್ತಾರೆ, ಅವ್ರು ತವರು ಮಾಡಿದ್ರಿ ಅದು ಪಾರ್ವತಿ ಅಕ್ಕರಿಗೆ, ಅವ್ರದ್ದಲ್ಲದವ್ರು ತೊಂದರೆ ಬಂದಿದ್ದು ಅವ್ರಿಗೆ ಇಚ್ಛೆ ಆಯ್ತು. ಮುಖ್ಯಮಂತ್ರಿ ಹೇಳ್ತಿದ್ದಾರೆ ಅಂದರೆ ಅಕ್ಕಿ ಒಂದು ಕಾನೂನು ಇನ್ನೊಬ್ಬರಿಗೆ ಒಂದು ಕಾನೂನು ನಿಂತು ಕೇಳ್ತಾ ಇದ್ದಾರೆ. ಅಂದರೆ ಇದರಲ್ಲಿ ಮುಖ್ಯಮಂತ್ರಿ ಏನೂ ಹಸ್ತಕ್ಷೇಪ ಇಲ್ಲ, ಅವ್ರನ್ನ ಕೊಟ್ಟಾನ ತಂಗಿ ತೊಗೊಂಡಳ, ಹಿಂಗೆ ಕಿಮ್ಮತ್ತು ಮಾಡೋದು ಬಿಡೋದು ಅಧಿಕಾರಿಗಳು ಸಂಬಂಧಿಸಿದ್ದು. ಅದರಾಗ ರಾಜಕಾರಣಿ ಅದಾನ ಅದು ಮುಖ್ಯಮಂತ್ರಿ ಇದ್ದಾರೆ ಮತ್ತೆ ಪ್ರಭಾವ ಮಾಡಿ ತೊಗೊಂಡಾನಂದ್ರೆ ಆ ಏನು ವ್ಯಾಲ್ಯೂಯೇಷನ್ ಮಾಡಿಸಿದ್ದಾರೆ. ಅದಾಗ BJP ಸರ್ಕಾರ ಇತ್ತು, ಅವ್ರು ಮಾಡಿಸಿದ್ದಾರೆ, ಅದನ್ನು ನಮ್ಗೆ ಸಂಬಂಧ ಇಲ್ಲ, ಇಲ್ಲಿ ಎಲ್ಲಿ ತಪ್ಪ ಇದು ಹೇಳಿ ನಮ್ಗೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಕೇಳಿದ್ರಲ್ಲೂ ಅರ್ಥ ಇಲ್ಲಂತಲ್ಲ, ಯಾಕಂದರೆ ಇದು ಏನಾದರೂ ಹೆಚ್ಚು ಪ್ಲಾಟ್ಗಳನ್ನು ಹೆಚ್ಚು ಮಿಷನ್ ತೆಗೆದುಕೊಂಡಾರ ಅನ್ನೋದು ಒಪ್ಕೊಂಡ್ರು ಸಹಿತ ಅಲ್ಲ, ಅದು ಕೊಟ್ಟಿವಿ ನಾವು ಭೂಮಿ ಅದಕ್ಕೆ ಬಂದತ್ತೆ ಅನ್ನೋ ಅಂತ ವಾದ ಮಾಡ್ತಾ ಇದ್ದಾರೆ. ಅದು ತಪ್ಪ ಅಂತೇಳಿ ಇನ್ನು ನ್ಯಾಯಾಂಗ ಅದು ಮತ್ತೊಂದು ಇದು ಮಾಡಿದ್ದಾರೆ, ಎನ್ಕ್ವೈರಿ ಹಾಕಿದ್ದಾರೆ, ಅದು ಏನು ರಿಸಲ್ಟ್ ಕೊಡುತ್ತೆ ಅದ್ರ ಮೇಲೆ. ಮತ್ತು ವಿಶೇಷವಾಗಿ ನಮ್ಮ ಇಲ್ಲಿ ತನಿಖಾ ವರದಿಗಳಾಗಲಿ ಮತ್ತಿನಾಗಲಿ ಸ್ವಲ್ಪ ಆಡಳಿತಾರವ್ರ ಪಕ್ಷಕ್ಕೆ ಫೇವರ್ ಆಗಿ ಬಿಡ್ತಿರ್ತಾರೆ. ಹಿಂಗಾಗಿ ಏನಾಗಿ ಬಿಡ್ತದಪ್ಪ ಅಂದ್ರೆ ಅದು ತಪ್ಪು ಸ್ವಲ್ಪ ಅಲ್ಲೆಲ್ಲ ಇದ್ದರೆ ಅದನ್ನ ಮುಚ್ಕೊಂಡು ಹೋಗುವಂಥ ಸಾಧ್ಯತೆಗಳಿದ್ದಾವೆ. ಬಟ್ ಏನೋ ಅಲ್ಲೇ ಅಲ್ಲಿ ಸ್ವಲ್ಪ ಗಡಬಡಿ ಆಗಿದ್ದಂತ ಏನು ಸುಳ್ಳಲ್ಲ, ಹೆಚ್ಚಿನ ನಿಮಿಷ ತಗೊಳ್ಳೋದು ಸಿಕ್ತು ಅಂದರೆ ಅಲ್ಲಿಗೆ ಮುಚ್ಚಾಗ್ತಾರೆ. ಹ್ಞೂ, ಆದರೆ ಇವತ್ತು ದೂಡದ ಮಾಡಿದ. ಮತ್ತು ಇವತ್ತು ಇನ್ನೊಂದು ಮಾತು ಏನಪ್ಪ ಅಂತಂದ್ರೆ, BJPಗೆ ನಾವು ಗ್ಯಾರಂಟಿ ಕೊಡ್ತೀವಿ ಅನ್ನುವಂಥ ಮಾನಸಿಕ ಧೈರ್ಯ ಇಲ್ಲ. ಯಾಕಂದರೆ ಅವ್ರು ಸೋತಿದ್ದು ಗ್ಯಾರಂಟಿ ಅಂದರೆ, ರಾಹುಲ್ ಏನು ಸೋತಿಲ್ಲ, ಸಿದ್ದರಾಮಯ್ಯ ಏನು ಸೋತಿಲ್ಲ, ಯಾರು ಸೋತಿಲ್ಲ. ಆದರೆ ಗ್ಯಾರಂಟಿ ತಪ್ಪು, ಅದು ಹಾಳು ಮಾಡ್ತದ ದೇಶ ಅಂತ ಅಷ್ಟಮಿನ ನೀವು ಕೊಟ್ಟಿದ್ದು ತಪ್ಪು ಅಂತ ಹೇಳಿಕ್ ಹೋಗೋದಿಲ್ಲ.
ಅದಂದ್ರೆ ಜನ ತೆರಿಗೆ ಬೀಳ್ತಾರೆ ಅನ್ನೋ ಭಯ ಅವ್ರಿಗೆ ಅದ. ಈಗ ಅವ್ರು ಮುಂದಿರುವಂಥ ಎರಡಾಗಿದೆ, ಒಂದು ಇನ್ನೊಂದು ಗ್ಯಾರಂಟಿ ಥರ ಇದನ್ನು ದೊಡ್ಡದು ಗ್ಯಾರಂಟಿ ಕೊಡಬೇಕು, ಇಲ್ಲ ಗ್ಯಾರಂಟಿ ಸುಳ್ಳು ಮಾಡಬೇಕು. ಸುಳ್ಳು ಮಾಡ್ಬೇಕಂದ್ರೆ ಅವ್ರು ಸಿಕ್ಕೊಂಡಿದ್ದಾರೆ. ಇದನ್ನು ದೊಡ್ಡದು ಇದೊಂದು ಈ ವಾಲ್ಮೀಕಿ ಹೇಗೋ ಒಂದು ಎರಡೂ ದೊಡ್ಡ ಮಳೆ. ಇವು ಭ್ರಷ್ಟಾಚಾರ ಹೇಳಿದಾರಪ್ಪ, ನಮಗೆ ಹೆಚ್ಚು ಭ್ರಷ್ಟು, ನಮಗೆ 40 ಇವ್ರು 60-70 ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವ್ರು 40 ಬೋಗ್ತಾರೆ, ಇವ್ರು 40 ಹೆಚ್ಚಿನ ಇಬ್ಬರು ಬೋಗ್ತಾರೆ ಭ್ರಷ್ಟಾಚಾರ ನಡೆದಂತೆ. ಅವ್ರು ಅಲ್ಲಗಳಿದಿಲ್ಲ, ಬಟ್ ಬೆಕ್ಕಿನ ಕೊಳ್ಳಿ ಗಂಟೆ ಕಟ್ಟವ್ರೆ ಯಾರ ಯಾರು ಮನೆಯೋ ಪ್ರಶ್ನೆ ಹೇಳೋರು ಯಾರ. ಯಾಕಂದ್ರೆ ನ್ಯಾಯಾಂಗೂ ಸಹಿತ ಇವತ್ತೆ ಕೆಲವು ಸಂದರ್ಭದಲ್ಲಿ ಜವಾಬ್ದಾರಿ ತೊಗೊಂಡು ಕೆಲಸ ಮಾಡ್ತಾ ಇಲ್ಲೋ ಏನೋ. ಯಾಕಂದ್ರೆ ರಾಮ ಮಂದಿರ ಇದು ಬಾಬಿ ಮಸೀದಿ ಕೆಳ ಮುಂದಿದ್ದು ಆಗಿರ್ಬೋದು, ಮತ್ತೆ ಸಂದರ್ಭದಲ್ಲಿ ಆಗಿರ್ಬೋದು, ಮಂದಿರ ಕಟ್ಟುವ ಸಂದರ್ಭದಲ್ಲಿ ಆಗಿರ್ಬೋದು, ಇನ್ನುಳಿದ ಎಲ್ಲ ಸಂದರ್ಭಗಳಲ್ಲಿ ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದಿಷ್ಟು ಯಾಕೋ ಏನೋ ಯಾವ ರೀತಿಯ ಡಿಸಿಷನ್ ತೊಗೋಬೇಕು ಇದು ತೊಗೊಂಡಿಲ್ಲ ಅನ್ನೋದು ಭಾಳಷ್ಟು ಈ ದೇಶದ ಬುದ್ಧಿವಂತರ ಮತ್ತು ಪ್ರಾಮಾಣಿಕ ಬದುಕು ಮಾಡಿದಂಥ ಪ್ರಜ್ಞಾವಂತರ ಅಭಿಪ್ರಾಯ. ಅದರಲ್ಲಿ ಎರಡು ಮಾತಿಲ್ಲ. ಖಂಡಿತ. ಎಸ್, ನೋಡಿದ್ರಲ್ವಾ, ಇದು ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಶೋಕಾಸ್ ನೋಟಿಸ್ ಕೊಡಲಾಗಿತ್ತು ಸಿ ಎಂ ಸಿದ್ದರಾಮಯ್ಯನವರಿಗೆ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಡೆಸಿದಂತಹ ಚರ್ಚೆ ಆಗಿತ್ತು. ಈ ಚರ್ಚೆ ಬಗ್ಗೆ ನಿಮಗೇನನ್ಸುತ್ತೆ, ಅಥವಾ ಈ ಮೂಡ ಹಗರಣದ ಬಗ್ಗೆ ನಿಮಗೆ ಎಷ್ಟು ಗೊತ್ತಿದೆ, ಅಥವಾ ಇದರಲ್ಲಿ ಮತ್ತೆ ಬೇರೆ ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ ಅಂತ ನಿಮಗನ್ಸುತ್ತೆ? ಖಂಡಿತವಾಗ್ಲೂ ಬರೆದು ತಿಳಿಸಿ ಸರ್. ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲ ಮಾಹಿತಿಗಳಿಗಾಗಿ. ವೀಕ್ಷಕರೇ, ಇದೇ ತರಹದ ಮತ್ತಷ್ಟು ಚರ್ಚಾ ವಿಷಯಗಳೊಂದಿಗೆ ತಮ್ಮ ಮುಂದೆ ನಾವು ಮತ್ತೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.